ಮಾರ್ಕೆಟ್ ರಿಪೋರ್ಟ್ ಅಪ್ಡೇಟ್ಗೆ ಸ್ವಾಗತ. ಏನೇನಾಯ್ತು ಮಾರುಕಟ್ಟೆಯಲ್ಲಿ? ಆ್ಯಂಡ್ ಒಂದು ಬೌನ್ಸ್ ಕಂಡು ಬಂದಂಗೆ ಕಾಣ್ತು, ಆದರೆ ಸಸ್ಟೈನ್ ಆಗತ್ತಾ ಇಲ್ವಾ ಇದ್ರ ಬಗ್ಗೆ ಎಲ್ಲ ಈ ವಿಡಿಯೋದಲ್ಲಿ ಅಪ್ಡೇಟನ್ನು ಕೊಡ್ತೇನೆ. ಕಂಪ್ಲೀಟಾಗಿ ವಿಡಿಯೋನ ನೋಡಿ, ನಮ್ಮ ಜೊತೆ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅದ್ರ ಜಾಯ್ನ್ ಆಗ್ಬೋದು. ಆ್ಯಂಡ್ ಬೆಸ್ಟ್ ಪ್ಲಾಟ್ಫಾರ್ಮ್ ಡಿಮ್ಯಾಂಡ್ ಟ್ರೇಡಿಂಗ್ ನೋಡ್ಬೋದು. ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅದ್ರ ಮುಖಾಂತರ ಇಂಜಿನ್ ಒನ್ ಸೆಲೆಕ್ಟ್ ಮಾಡೋದು, ಓಪನ್ ಮಾಡ್ಬೋದು. ಟ್ರೇಡಿಂಗ್ ಇನ್ವೆಸ್ಟ್ಮೆಂಟ್ ಆ್ಯಂಡ್ ಮ್ಯೂಚುವಲ್ ಫಂಡ್ಸ್ ಎಲ್ಲದರಲ್ಲೂ ಇನ್ವೆಸ್ಟ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ ಇಂಜಿನ್ ಒನ್ ಪ್ಲಾಟ್ಫಾರ್ಮ್. ನೆನಪಿರಲಿ, ಈ ವಿಡಿಯೋ ಕೇವಲ ಎಜುಕೇಷನ್ ಪರ್ಪಸ್ಗೆ ಆಗಿರುತ್ತೆ, ಹೊರತು ಯಾವುದೇ ರೀತಿಯ ರೆಕಮೆಂಡೇಷನ್ಸ್ ಅಥವಾ ಅಡ್ವೈಸರಿಗಳು ಆಗಿರೋದಿಲ್ಲ. ನಾನು ಸೆಬಿ ರಿಜಿಸ್ಟರ್ಡ್ ಅಡ್ವೈಸರ್ ಅಲ್ಲ. ಸೊ ಹಾಗಾಗಿ ಯಾವುದೇ ಟ್ರೇಡ್ ಅಥವಾ ಇನ್ವೆಸ್ಟ್ಮೆಂಟ್ನ ಮಾಡೋಕ್ಕಿಂತ ಮುಂಚೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ನ ಕನ್ಸಲ್ಟ್ ಮಾಡಿ ಟ್ರೇಡ್ ಅಥವಾ ಇನ್ವೆಸ್ಟ್ಮೆಂಟ್ನ ಮಾಡಬಹುದು. ಬೆಳಿಗ್ಗೆ ಏಷ್ಯನ್ ಮಾರುಕಟ್ಟೆಗಳು ಝೂಮಲ್ಲಿದ್ದವು, ಎಸ್ಪೆಷಲಿ ಚೀನಾ. ಬಿಕಾಸ್ ಚೀನಾದಲ್ಲಿ ಕ್ಯಾಪಿಟಲ್ ಮಾರುಕಟ್ಟೆಯನ್ನು ಬೂಸ್ಟ್ ಮಾಡುವ ಸಲುವಾಗಿ ಸಮ್ ಟ್ಯಾಕ್ಸ್ಗಳನ್ನು ಅವರು ಕಟ್ ಮಾಡ್ತಾರೆ ಆನ್ ಸ್ಟಾಕ್ ಟ್ರೇಡಿಂಗ್. ಸೊ ಹಾಗಾಗಿ ಎಸ್ಪೆಷಲಿ ಸ್ಟ್ಯಾಂಪ್ ಡ್ಯೂಟಿಯನ್ನು ಕಟ್ ಮಾಡ್ತಾರೆ. ಹಾಗಾಗಿ ಏಷ್ಯನ್ ಮಾರುಕಟ್ಟೆಗಳಲ್ಲಿ ಇವತ್ತು ಒಳ್ಳೆ ಫ್ಯಾಂಟಾಸ್ಟಿಕ್ ರಿಕವರಿ ಕಂಡು ಬರುತ್ತೆ. ಮೇನ್ಲ್ಯಾಂಡ್ ಮಾರುಕಟ್ಟೆ 196 ಅಂಕಗಳ ಏರಿಕೆ ಕಂಡರೆ ಹಾಂಕಾಂಗ್ 168 ಅಂಕಗಳ ಏರಿಕೆಯನ್ನು ಕಾಣುತ್ತೆ. ಸೊ ಚೀನಾದಲ್ಲಿ ಸದ್ಯಕ್ಕಂತೂ ಏನೇನು ಮೆಜರ್ಮೆಂಟ್ ಸಾಧ್ಯನೋ ಎಕಾನಮಿನ ಬೂಸ್ಟ್ ಮಾಡಲಿಕ್ಕೆ ಅಥವಾ ಏನು ವಿದೇಶಿ ಹೂಡಿಕೆದಾರರ ಇನ್ಫ್ಲೋ ಜಾಸ್ತಿ ಮಾಡಲಿಕ್ಕೆ ಏನೇನು ಮಾಡ್ಬೋದು, ಆ ಒಂದು ಕ್ರಮಗಳು ಒಂದೊಂದಾಗಿ ಅವರು ಕೈಗೊಳ್ತಾ ಇದ್ದಾರೆ. ಸೊ ಅದರ ಪರಿಣಾಮ ಏನಾಗುತ್ತೆ ಅಂದರೆ ಮುಂದಿನ ದಿನಗಳಲ್ಲಿ ಮಾತ್ರ ಗೊತ್ತಾಗಬೇಕಾಗಿದೆ. ಜಪಾನಲ್ಲೇ 270 ಜಪಾನ್ ಮಾರುಕಟ್ಟೆ 270 ಅಂಕಗಳ ಏರಿಕೆಯಲ್ಲಿರುತ್ತೆ. ನಮ್ಮ ನಿಫ್ಟಿಯನ್ನು ನೋಡ್ತಾ ಹೋಗೋದಾದ್ರೆ ನಿಫ್ಟಿ ಒಳ್ಳೆಯ ಓಪನಿಂಗ್ನ ಕಾಣುತ್ತೆ. ಸೊ ಬಟ್ ಒಂದು ಟೈಮಲ್ಲಿ ನೆಗೆಟಿವ್ ಕೂಡ ಬಂದಿರುತ್ತೆ, ಈವನ್ 9:30 ಟೈಮಲ್ಲಿ, ಬಟ್ ದೆನ್ ರಿಕವರಿ ಆಗುತ್ತೆ. ಸೊ ಮಧ್ಯಾಹ್ನ 2 ಗಂಟೆ ಟೈಮಿಗೆ ಡೇ ಹೈನ ಹಿಟ್ ಮಾಡುತ್ತೆ 366. ಸೊ ನಾನಿವತ್ತು ಬೆಳಿಗ್ಗೆ ಕಾರಣಾಂತರಗಳಿಂದ ಟೆಲಿಗ್ರಾಮ್ ಚಾನಲಲ್ಲಿ ಇವತ್ತು ನಿಫ್ಟಿಯ ಒಂದು ಲೆವೆಲ್ಸ್ಗಳ ಬಗ್ಗೆ ಅಪ್ಡೇಟ್ ಮಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ. ಬಟ್ ಸುಮಾರು 12:30ಗೆ ನಾನೊಂದು ಅಪ್ಡೇಟನ್ನು ಕೊಟ್ಟೆ. ಸೊ ನಿಫ್ಟಿ 19,400 ಕಡೆ ಮೂವ್ ಆಗ್ಬೋದು, ಅಥವಾ ಬ್ಯಾಂಕ್ ನಿಫ್ಟಿ 44,700 ಕಡೆ ಮೂವ್ ಆಗ್ಬೋದು ಅಂತ. ಸ್ಟಾಪ್ ಲಾಸ್ ನಂದು 19,300 ಕೆಳಗೆ ಬಂದರೆ, 44,400 ಬ್ಯಾಂಕ್ ನಿಫ್ಟಿ ಕೆಳಗೆ ಬಂದರೆ ಅಂತ. ಸೊ ಬಟ್ ನಿಫ್ಟಿ ಹತ್ತತ್ರ 19,300 ಲೆವೆಲ್ಗಳಿಗೆ ಬಂದು ಒಮ್ಮೆ ಲಾಸ್ಟ್ ಮುಗಿಯೋ ಟೈಮಿಗೆ 292 ಲೆವೆಲ್ ಕೂಡ ಟಚ್ ಮಾಡುತ್ತೆ. ಬಟ್ ಆಮೇಲೆ 40 ಅಂಕಗಳ ಏರಿಕೆಯಲ್ಲಿ ಕ್ಲೋಸ್ ಆಗುತ್ತೆ. ಸೊ ನಿಫ್ಟಿಯ ಒಂದು ಚಾರ್ಟನ್ನು ನೋಡ್ತಾ ಹೋಗೋದಾದರೆ, ಸೊ 19,230 ಆಲ್ದೋ 19,300 ಮೇಲ್ಗಡೆ ಮತ್ತೊಮ್ಮೆ ಬುಲ್ಸ್ ಕ್ಲೋಸ್ ಮಾಡಿದರೂ ಕೂಡ 19,230 ಆನ್ ಕ್ಲೋಸಿಂಗ್ ಬೇಸಿಸ್ ಇಂಪಾರ್ಟೆಂಟ್ ಆಗುತ್ತೆ. ನಾನು ಇದನ್ನು ಸ್ಟಾಕ್ ಮಾರ್ಕೆಟ್ ವೀಕ್ ಹೆಡ್ ವಿಡಿಯೋದಲ್ಲಿ ನಿನ್ನೆ ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ನಾವು 19,230 ಮೇಲೆ ಕ್ಲೋಸ್ ಆಗೋದು ಇಂಪಾರ್ಟೆಂಟ್ ಬುಲ್ಸ್ಗಳಿಗೆ. ನಾಳೆ ಏನಾದರೂ ಮಾರ್ಕೆಟ್ ಬಿತ್ತು ಅಂತ ಹೇಳಿದ್ರೆ ಡೆಫಿನೆಟ್ ಆಗಿ 19,250 ಲೆವೆಲ್ಗಳು ನಿಫ್ಟಿಗೆ ಸಪೋರ್ಟ್ ಆಗಿರುತ್ತೆ. ಅದು ಬಿಟ್ಟರೆ 19,230 ಲೆವೆಲ್ಗಳು ನಿಫ್ಟಿಗೆ ಸ್ಟ್ರಾಂಗ್ ಸಪೋರ್ಟ್ ಇದೆ. ಅಂದ ಅಪ್ಸೈಡ್ ನಿಫ್ಟಿ ಎಲ್ಲಾದರೂ ಮೇಲೆ ಹೋಗೋಕ್ಕೆ ಟ್ರೈ ಮಾಡ್ತು ಅಂತ ಹೇಳಿದ್ರೆ, ನಿಫ್ಟಿಗೆ ಇವತ್ತಿನ ಹೈ ಏನಿದೆ ಅದು ರೆಸಿಸ್ಟೆನ್ಸ್ ಆಗಿ ಆ್ಯಕ್ಟ್ ಮಾಡುತ್ತೆ. 19,366 ಇನ್ ಕೇಸ್ ಆ ರೆಸಿಸ್ಟೆನ್ಸ್ನೂ ಕೂಡ ಬ್ರೇಕ್ ಮಾಡಿ ಹೋಯಿತು ಅಂತ ಹೇಳಿದ್ರೆ, ನಿಫ್ಟಿ ಆಲ್ ದ ವೇ ಲಾಸ್ಟ್ ನಿಫ್ಟಿ ಹೈ ಮಾಡಿರೋದು ಎಲ್ಲಿ? ಸೊ ನಾವು ಈ ಕ್ಯಾಂಡಲನ್ನು ಒಂದು ಬಿಡಲ್ಲ, 24 ಆಗಸ್ಟ್ ಕ್ಯಾಂಡಲನ್ನು ಬಿಟ್ಟರು ಅದ್ರ ಹಿಂದಿನ ಕ್ಯಾಂಡಲ್ ನಮಗೆ ಎಲ್ಲಿದೆ ಹೈ ನೋಡ್ತಾ ಹೋದಾದರೆ 19,473. ಸೊ 19,400 ತಗೊಳ್ಳೋಣ. ಬಟ್ ನೆನಪಿರಲಿ, ಗುರುವಾರ ತಿಂಗಳ ಎಕ್ಸ್ಪೈರಿ ಇರತಕ್ಕಂಥ ಕಾರಣದಿಂದ ಬಹಳ ದೊಡ್ಡ ಚಂಚಲತೆ ಇರುತ್ತೆ. ಐ ಥಿಂಕ್ ನಾಳೆ ಮಂಗಳವಾರ, ಬುಧವಾರ, ಗುರುವಾರ 3 ದಿನದಲ್ಲಿ ಒಂದು ಬಿಗ್ ರ್ಯಾಲಿ ಅಂದ ಅಪ್ಸೈಡ್ ಅಥವಾ ಡೌನ್ಸೈಡ್ ಬರುವ ಚಾನ್ಸಸ್ ಇದೆ. ಡೌನ್ಸೈಡ್ ಬಂದರೆ ರ್ಯಾಲಿ ಅಂತ ಕರೆಯಲ್ಲ, ಬಟ್ ಸ್ಟಿಲ್ ದೊಡ್ಡ ಮೂಮೆಂಟ್ ಬರುವ ಚಾನ್ಸಸ್ ಇದೆ. ಸೊ ಹಾಗಾಗಿ ಬಹಳ ಹುಷಾರಾಗಿರಿ. ಯೂಶ್ವಲಿ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನು ಬ್ರೇಕ್ ಮಾಡ್ತಕ್ಕಂಥದ್ದು, ಒಂದು ಕನ್ಸೊಲಿಡೇಷನ್ ರೇಂಜ್ನ ಬ್ರೇಕ್ ಮಾಡ್ತಕ್ಕಂಥದ್ದು ತಿಂಗಳ ಎಕ್ಸ್ಪೈರಿ ಟೈಮಲ್ಲಿ. ಸೊ ಹಾಗಾಗಿ ಬಹಳಷ್ಟು ಹುಷಾರಾಗಿ ಇರಬೇಕಾಗತ್ತೆ. ನಾವು ಈ ಒಂದು ದೊಡ್ಡ ಸ್ವಿಂಗ್ ಏನಿದೆ 19,500 19,300 ಏನಿದೆ ಅಥವಾ 19,200 ಅಂತಲೇ ತಗೊಂಡ್ರೆ ಆ 200 ನಾವು ಇರತಕ್ಕಂಥದ್ದು. ಸೊ ಒನ್ ನೀಡ್ ಟು ಬಿ ವೆರಿ ಕೇರ್ಫುಲ್ ಹಿಯರ್. ಸೊ ಬ್ಯಾಂಕ್ ನಿಫ್ಟಿ ನೋಡ್ತಾ ಹೋಗೋದಾದ್ರೆ, ಬ್ಯಾಂಕ್ ನಿಫ್ಟಿ ಸುಮಾರು ಹೊತ್ತು ಬೆಳಿಗ್ಗೆ ಫ್ಲಾಟ್ ಆಗಿರುತ್ತೆ, ಬಟ್ ಆಮೇಲೆ ಒಂದು ಪಿಕಪ್ಪನ್ನು ತಗೊಳ್ಳುತ್ತೆ. ಸೊ 2 ಗಂಟೆಗೆ ಡೇ ಹಿಟ್ ಮಾಡುತ್ತೆ, ಒಂದು ಹಂತದಲ್ಲಿ ನೆಗೆಟಿವ್ ಕೂಡ ತೋರಿಸಿರುತ್ತೆ. ಬೆಳಿಗ್ಗೆ 44,610 ಇವತ್ತು ಬ್ಯಾಂಕ್ ನಿಫ್ಟಿ ಹೈ ಮಾಡುತ್ತೆ. ಅದು ಮಧ್ಯಾಹ್ನ 2 ಗಂಟೆ ಟೈಮ್ಗೆ 44,700 ಅಂತ ಹೇಳಿದೆ ಟೆಲಿಗ್ರಾಮ್ ಚಾನಲ್ಲಿ, ಬಟ್ 610 ಮಾಡಿ ಅಲ್ಲಿಂದ ಕುಸಿತವನ್ನು ಕಾಣುತ್ತೆ. ಸೊ ಬ್ಯಾಂಕ್ ನಿಫ್ಟಿಯ ಲೆವೆಲ್ಸ್ಗಳು ಏನು ನೋಡ್ತಾ ಹೋಗೋದಾದರೆ, ಸೊ ಬ್ಯಾಂಕ್ ನಿಫ್ಟಿ ಕಳೆದ ಟ್ರೇಡಿಂಗ್ ಸೆಷನ್ಸ್ಗಳಿಂದ ಒಂದು ಕನ್ಸಲ್ಟೇಷನ್ ಇದೆ. ಆಗಸ್ಟ್ 24 ಒಂದು ಕ್ಯಾಂಡಲ್ನ ಬಿಟ್ಟರೆ ಸೊ 44,500 43,600 ರೇಂಜಲ್ಲಿ ಟ್ರೇಡ್ ಆಗ್ತದೆ. ಬ್ಯಾಂಕ್ ನಿಫ್ಟಿ ಕೂಡ ಹೌದು ಸದ್ಯದಲ್ಲೇ ಇದನ್ನು ಬ್ರೇಕ್ಔಟ್ ಮಾಡುತ್ತೆ. ಬಟ್ ನಾವು 24 ಆಗಸ್ಟ್ 24 ಹೈ ಏನಿತ್ತು 44,941. ಸೊ
ಎಬೌ ದಾಟ್ ಬ್ಯಾಂಕ್ ನಿಫ್ಟಿ ಮೋರ್ ಸ್ಟ್ರೆಂತನ್ನು ತಗೋಬೋದು 45,200 ಕಡೆಗೆ. ಬಟ್ 44,500 ಮೇಲೆ ಬುಲ್ಸ್ಗಳು ಹೋಲ್ಡ್ ಮಾಡಲೇಬೇಕಾಗತ್ತೆ ಮತ್ತಷ್ಟು ರ್ಯಾಲಿನ ಕೊಡಬೇಕಾದ್ರೆ. ಈವನ್ ಒಂದು ನಿಫ್ಟಿಯಲ್ಲಿ ನಾನು ಇ ಎಮ್ ಎ ಸೊ ಎಕ್ಸ್ಪೋನೆನ್ಷಿಯಲ್ ಮೂವಿಂಗ್ ಎವರೇಜ್ 13 ಮತ್ತು 35 ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಇದು ಆಲ್ರೆಡಿ ಈ ಏನು 13 ದಿನದ ಮೂವಿಂಗ್ ಎವರೇಜ್ ಏನಿದೆ ಎಕ್ಸ್ಪೋನೆನ್ಷಿಯಲ್ ಮೂವಿಂಗ್ ಎವರೇಜ್ ಅದು ಕ್ರಾಸ್ ಆಗಿದೆ. ಈವನ್ ಸೂಪರ್ ಟ್ರೆಂಡ್ ಕೂಡ ನೆಗೆಟಿವ್ ಇದೆ. ಬ್ಯಾಂಕ್ ನಿಫ್ಟಿ ಸ್ಟಿಲ್ ಬೇರಿಶ್ ಆಗಿದೆ. ನಿಫ್ಟಿ ಆಲ್ಮೋಸ್ಟ್ ಬೇರಿಶ್ ಕಡೆಗೆ ಬರುವ ಲಕ್ಷಣಗಳಿದೆ. ಯಾಕಂದರೆ ಇಲ್ಲಿ ನೋಡ್ಬೋದು ನೀವು ಆ ಗ್ರೀನ್ ಲೈನ್ ರೆಡ್ ಲೈನ್ ಹತ್ತಿರ ಬಂದಿದೆ. ಸೊ ಒಂದ್ಸರಿ ಕ್ರಾಸ್ ಆಯಿತು ಅಂತ ಹೇಳಿದ್ರೆ ಸೆಂಟಿಮೆಂಟ್ ಮತ್ತಷ್ಟು ಬೇರಿಶ್ ಆಗ್ಬೋದು. ಸೊ ನಾನು ಇದನ್ನು ಟೆಕ್ನಿಕಲ್ನ ಫಾಲೋ ಮಾಡ್ತೀನಿ. ಸೊ ಹಾಗಾಗಿ ಭಾಳ ಒಂದು ಆ್ಯಕ್ಚುಲಿ ಸುಮಾರು ಸಂದರ್ಭದಲ್ಲಿ ಇಲ್ಲಿಂದ ಬೌನ್ಸ್ ಆಗುವ ಚಾನ್ಸಸ್ಸು ಇರುತ್ತೆ. ಈ ಥರ ಟಚ್ ಆಗಿ ಬೌನ್ಸ್ ಆಗುವ ಚಾನ್ಸಸ್ ಕೂಡ ಭಾಳಷ್ಟು ಕಡೆಯಲ್ಲಿ ಇರುತ್ತೆ, ನೆನಪಿರಲಿ. ಹಾಗಾಗಿ ನಿಫ್ಟಿ ಈ 3 ದಿನದ ಎಕ್ಸ್ಪೈರಿ ಮೂವ್ ಏನಿದೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಬ್ಯಾಂಕ್ ನಿಫ್ಟಿ ಒಂದ್ಸರಿ ಎಲ್ಲಾದರೂ ಅದು ಬುಲ್ಲಿಶ್ ಬಂತು ಅಂದರೆ ನಾನು ಡೆಫಿನೆಟಾಗಿ ಅಪ್ಡೇಟನ್ನು ಕೊಡ್ತೀನಿ. ಸೊ ನೈದರ್ ಬ್ಯಾಂಕ್ ನಿಫ್ಟಿ ಬುಲ್ಲಿಶ್ ಆಗಿಲ್ಲ ಅಥವಾ ಬೇರಿಶಲ್ಲಿ ಕೂಡ ಇಲ್ಲ. ಸೊ ಕನ್ಸಾಲಿಡೇಟ್ ರೇಂಜಲ್ಲಿ ಬ್ಯಾಂಕ್ ನಿಫ್ಟಿ ಮುಂದುವರಿತಾ ಇದೆ. ನಾಳೆ ಏನಾದರೂ ಮೇಲೆ ಹೋಗೋಕ್ಕೆ ಟ್ರೈ ಮಾಡಿದ್ರೆ ಬ್ಯಾಂಕ್ ನಿಫ್ಟಿ 44,900 ಏನೋ ರೆಸಿಸ್ಟೆನ್ಸ್ ಆಗಿದೆ, ಅಥವಾ ಇವತ್ತಿನ ಹೈ ಕೂಡ ರೆಸಿಸ್ಟೆನ್ಸ್. ಅದನ್ನು ಬ್ರೇಕ್ ಮಾಡಿ ಮೇಲೆ ಹೋದರೆ ಮಾತ್ರ 44,900 ಲೆವೆಲ್ಗಳಿಗೆ ಬ್ಯಾಂಕ್ ನಿಫ್ಟಿ ಹೋಗ್ಬೋದು. ಆ್ಯಂಡ್ ಬ್ಯಾಂಕ್ ನಿಫ್ಟಿ ಕುಸಿತವನ್ನು ಕಾಣ್ತು ಅಂದರೆ 44,200 ಸಪೋರ್ಟ್ ಆಗಿರುತ್ತೆ ಮೇಜರ್ ಆಗಿಲ್ಲ. 44,050 ಲೆವೆಲ್ಗಳು. ಸೊ ಯಾವಾಗ ಅದು ಲೋ ಮಾಡಿತ್ತು ನೋಡ್ತಾ ಹೋದರೆ ನಾವು ಆಗಸ್ಟ್ 25. ಸೊ ಅದು ಸಪೋರ್ಟ್ ಆಗಿ ಬ್ಯಾಂಕ್ ನಿಫ್ಟಿಗೆ ಇರುತ್ತೆ. ಸೊ ಬ್ಯಾಂಕ್ ನಿಫ್ಟಿ ನಿಫ್ಟಿ ಎರಡೂ ಕೂಡ ಇದರ ಸದ್ಯಕ್ಕೆ ಈಗಿನ ಪರಿಸ್ಥಿತಿಯಲ್ಲಿ ಕಂಪ್ಲೀಟ್ ಆಗಿ ಬೇರಿಶ್ ಇಲ್ಲ ಅಥವಾ ಬುಲ್ಲಿಶ್ ಆಗಿ ಕೂಡ ಇಲ್ಲ. ನಿಫ್ಟಿ 50 ನೋಡ್ತಾ ಹೋಗೋದಾದ್ರೆ ರಿಲಯನ್ಸ್ AGM ಇತ್ತು. ರಿಲಯನ್ಸ್ AGM ಅಲ್ಲಿ ಹಾಗಾದರೆ ಅವರು ಏನನ್ನು ಹೇಳ್ತಾರೆ, ಮುಕೇಶ್ ಅಂಬಾನಿ ಅವರು ಜಿಯೋ ಫೈನಾನ್ಸ್ ಬಗ್ಗೆ ಅಂತ ಒಂದು ಹೇಳಲ್ಲ, ಇನ್ಶೂರೆನ್ಸ್ ಸೆಕ್ಟರ್ಗೆ ಬರುತ್ತೆ ಅಂತ ಹೇಳ್ತಾರೆ. AI ರಿಲೇಟೆಡ್ ಥಿಂಗ್ಸ್ಗಳನ್ನು ಹೇಳ್ತಾರೆ. ಜಿಯೋ ಏರ್ ಫೈಬರು 9 ಸೆಪ್ಟೆಂಬರ್ ಲಾಂಚ್ ಆಗೋ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ರಿಲಯನ್ಸ್ ಶೇರ್ಗಳು ಇವತ್ತು ಕುಸಿತದಲ್ಲಿ ಎಂಡ್ ಆಗಿರುತ್ತೆ. ನಾಳೆ ಏನಾಗುತ್ತೆ ರಿಲಯನ್ಸು ನೋಡ್ಬೇಕು. ಸೊ ಮಾರ್ಕೆಟ್ ಮೇಲೆ ಹೋಗೋದ್ರೆ ರಿಲಯನ್ಸ್ ಸ್ವಲ್ಪ ಸ್ಟೇಬಲ್ ಮಾಡಲೇಬೇಕು ಮಾರ್ಕೆಟ್ನ, ಅಥವಾ ಅಪ್ಸೈಡನ್ನು ಅದು ಅಥವಾ ಬೈಯಿಂಗ್ನ ಅದು ಕಾಣಲೇಬೇಕು. ಪವರ್ ಗ್ರಿಡ್ L&T ಸೊ ಇನ್ಫ್ರಾಸ್ಟ್ರಕ್ಚರ್ ರಿಲೇಟೆಡ್ ಮತ್ತೆ ಬಂದಿದೆ. ನಾನು ಫ್ಯೂಚರ್ನ ಪೇಪರ್ ಟ್ರೇಡ್ ಮಾಡ್ತಿದ್ದೆ, ಅದನ್ನು ಕೊನೆಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ಸಿಪ್ಲಾ M&M ಎಲ್ಲ ಖರೀದಿ ಮೋಡ್ನಲ್ಲಿ ಇದ್ದು ನಿಫ್ಟಿ 500 ಅಲ್ಲಿ ನೋಡ್ತಾ ಹೋದರೆ ಯಾರಿವತ್ತು ಬುಲಿಷ್, ಇಂಡಿಯಾ ಬುಲ್ ಹೌಸಿಂಗ್ ಫೈನಾನ್ಸ್ 192, LXChem 287. ಕೆಮಿಕಲ್ ರಿಲೇಟೆಡ್ ಇನ್ನೂ ಕೂಡ ನಾನಷ್ಟು ಸ್ಟಾಕ್ಗಳನ್ನು ಫೋಕಸ್ ಮಾಡ್ತಿಲ್ಲ, ನೋಡ್ತಾನೆ ಇಲ್ಲ. ಆ್ಯಂಡ್ ಲುಕ್ ಎಟ್ ಮೈ ಸ್ಟಾಕ್ ಅಸಾಹಿ ಇಂಡಿಯಾ. ಸೊ ನಾನು ಇದನ್ನು ಪ್ರೀವಿಯಸ್ ವೀಡಿಯೋಗಳಲ್ಲೂ ಹೇಳ್ತಾ ಇದ್ದೆ, ನನ್ನ ಫೇವ್ರೆಟ್ ಲಾಂಗ್ ಟರ್ಮ್ ಸ್ಟಾಕ್ ಅಂತ ಇದು. ಎಂತಹ ಬೌನ್ಸ್ ಕಳೆದ 3 ಟ್ರೇಡಿಂಗ್ ಸೆಷನ್ಸ್ಗಳಲ್ಲಿ 500 ಲೆವೆಲ್ಗಳಿಗೆ ಬಂದಿರೋದು ಜಂಪ್ ಆಗಿರ್ತಕ್ಕಂಥದ್ದು ಅಸಾಹಿ ಇಂಡಿಯಾ ಶೇರ್ಗಳು. SJVN ಕೂಡ ನಾನು ನನ್ನ ವೀಡಿಯೋಲಿ ಮೆನ್ಷನ್ ಮಾಡ್ತಾ ಇರ್ತೇನೆ. ಸೊ ಇವತ್ತು ನಾನು ಜಮ್ನಾ ಆಟೋದಲ್ಲಿ ಫ್ರೆಶ್ ಎಂಟ್ರಿ ತಗೊಂಡಿದ್ದೀನಿ, ಶಾರ್ಟ್ ಟರ್ಮ್ ಸ್ವಿಂಗ್ ಟ್ರೇಡ್. ನನ್ನ ಪರ್ಸ್ನಲ್ ಟ್ರೇಡ್ ಇದು, ರೆಕಮೆಂಡೇಶನ್ಸ್ ಆಗಿರಲ್ಲ, ನಾನು ತಗೊಂಡೇ. ನೀವು ತಗೊಳಕ್ಕೆ ಹೋಗಬೇಡಿ, ಕರೆಕ್ಟಾಗಿ ರಿಸರ್ಚನ್ನು ಮಾಡಿ ಆಮೇಲೆ ಬೇಕಾದರೆ ಎಂಟ್ರ್ ಆಗಿ. ಬಿಕಾಸ್ ಒಂದು ಬ್ರೇಕೌಟ್ ಥರ ಕಾಣಿಸ್ತಾ ಇದೆ ನನಗೆ. ಸೊ ಹಾಗಾಗಿ ನಾನು ಎಂಟ್ರಿ ಆಗಿದ್ದೀನಿ ಇದರಲ್ಲಿ. ಸುಸ್ಲಾನ್ ಅಬ್ಜರ್ನಿನ ಮುಂದುವರೆಸಿದೆ. ಆ್ಯಂಡ್ ಅದು ಬಿಟ್ಟರೆ ಗ್ರಾಫೈಟು ಇದರಲ್ಲೆಲ್ಲ ಏರಿಕೆ ಕಂಡು ಬಂದಿತ್ತು. ಆ್ಯಂಡ್ ಯಾರು ಹಾಗಾದರೆ ಟಾಪ್ ಲೂಸರ್ ಆಗಿದ್ದರು ನಿಫ್ಟಿ 500 ನೋಡ್ತಾ ಹೋಗೋದಾದರೆ, ಸೊ BCG ಶೇರ್ಗಳು. BCG ಸುಮಾರು ಜನ ಕೆಳಗೆ ಬೈ ಮಾಡಿರ್ತಾರೆ, ಬಟ್ ಮೇಲೆ ಸೆಲ್ ಮಾಡ್ಕೊಂಡಿರ್ತಾರಲ್ಲ ಗೊತ್ತಿಲ್ಲ. ಬಟ್ ನಾನು ಈ ಶೇರ್ ಬಗ್ಗೆ ಅಷ್ಟು ಮಾತಾಡಕ್ಕೆ ಹೋಗಲ್ಲ. ಸೊ ಟಾನ್ಲಾ ಆಮೇಲೆ ಇಲ್ಲಿ ಬುಲ್ಲಿಶಲ್ಲಿ ಇರತಕ್ಕಂಥ ಒಂದು ಶೇರು GMR ಇನ್ಫ್ರಾ. ಸೊ GMR ಇನ್ಫ್ರಾ 64-66 ಹೋಗಿತ್ತು, ಕುಸಿತ ಕಂಡು ಬರ್ತಿದೆ. ಸೊ ಎಲ್ಲಿ ಸಪೋರ್ಟ್ ತೊಗೊಳ್ತಾರೆ ಇಂಪಾರ್ಟೆಂಟ್. ಒಳ್ಳೆಯ ಬುಲ್ಲಿಶ್ನೆಸ್ಸಲ್ಲಿ ಇರತಕ್ಕಂಥ ಸ್ಟಾಕು ಇವನ್. ಇನ್ಫ್ರಾಸ್ಟ್ರಕ್ಚರ್ ಕೂಡ ಒಂದು ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟ ಶೇರ್ಗಳು ಒಳ್ಳೆಯ ಒಂದು ಡಿಮ್ಯಾಂಡಲ್ಲಿ ಇರುವ ಕಾರಣಕ್ಕೆ GMR ಇನ್ಫ್ರಾಯಲ್ಲಿ ತಗೊಳ್ಳುತ್ತೆ, ನೋಡಬೇಕು. ಬಟ್ ಕೆಲವೊಂದು ಕಡೆ ತಗೊಳತ್ತೆ ಇಲ್ಲಿ. ಸೊ ಚಾರ್ಟನ್ನು ಒಮ್ಮೆ ಸ್ಟಡಿ ಮಾಡಿ. ಸೊ PayTM ವಿಮಾರ್ಟ್ ಎಲ್ಲ ಇವತ್ತು ಕುಸಿತದಲ್ಲಿ ಇದ್ದ ಶೇರುಗಳಾಗಿದ್ದು, ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಎರಡೂ ಕೂಡ ಖರೀದಿಯಲ್ಲಿತ್ತು. ಇಂಡಿಯಾ ವಿಕ್ಸ್ ರೈಸ್ ಆಗಿದೆ, 12 ಮೇಲಿದೆ. IT ವೀಕ್ ಇದ್ದ ಸೆಕ್ಟರ್ ಆಗಿತ್ತು. FIGಳು 1,393 ಕೋಟಿ ರೂಪಾಯಿ ಮೊತ್ತದ ಶೇರುಗಳನ್ನು ನಮ್ಮ ಮಾರುಕಟ್ಟೆಯಲ್ಲಿ ಸೆಲ್ ಮಾಡಿದರೆ, ಸೊ ಕಂಟಿನ್ಯೂ ಮಾಡಿದರೆ ಸೆಲ್ಲಿಂಗನ್ನು. DAಗಳು 1,264 ಕೋಟಿ ರೂಪಾಯಿ ಮೊತ್ತದ ಶೇರುಗಳನ್ನು ನಮ್ಮ ಮಾರುಕಟ್ಟೆಯಲ್ಲಿ ಬೈ ಮಾಡಿದರೆ, ₹82.65 ಕ್ಲೋಸ್ ಆಗಿದೆ. ಆ್ಯಂಡ್ ಸದ್ಯದ ಪರಿಸ್ಥಿತಿಯಲ್ಲಿ ಅಮೆರಿಕದ ಮಾರುಕಟ್ಟೆಗಳನ್ನು ನೋಡ್ತಾ ಹೋಗೋದಾದರೆ ಅಮೆರಿಕದ ಮಾರುಕಟ್ಟೆಗಳು ಗಳಿಕೆಯಲ್ಲಿದೆ. ಡೌಜಾನ್ಸ್ 202 ಏರಿಕೆಯಲ್ಲಿದೆ. ನಷ್ಟ ಕೂಡ ಮೈಲಿ ಪಾಸಿಟಿವ್ ಆಗಿದೆ. ಯುರೋಪು ಚೆನ್ನಾಗಿದೆ, ಗ್ರೀನಲ್ಲಿದೆ. ಬಟ್ ಒಂದೇ ಒಂದು ವರಿಸಮ್ ಅಂದರೆ, ಒಂದು ಡಾಲರ್ ಇಂಡೆಕ್ಸ್ 104 ಮೇಲೆ ಇರ್ತಕ್ಕಂಥದ್ದು,
ಎಫ್ ಐಗಳ ಫ್ಲೋ ಸದ್ಯಕ್ಕೆ ಸ್ಟಾಪ್ ಆಗ್ಬೋದು, ಅಥವಾ ಸ್ಟಾಪ್ ಆಗಿದೆ ಇವಾಗ ಸದ್ಯಕ್ಕೆ, ಸೆಲ್ಲಿಂಗ್ ಮಾಡ್ತಾ ಇದಾರೆ ಅವ್ರು ತಿಂಗಳ ಫುಲ್ಲು 15,000 ಕೋಟಿಗೆ ಹೆಚ್ಚು ಮೊತ್ತದ ಶೇರ್ಗಳನ್ನು ನಮ್ಮ ಕ್ಯಾಪಿಟಲ್ ಮಾರ್ಕೆಟಲ್ಲಿ ಸೆಲ್ ಮಾಡಿದರೆ. ಕ್ರೂಡ್ ಆಯಿಲ್ 84 ರೇಂಜಲ್ಲೇ ಓವರ್ ಮಾಡ್ತಾ ಇದೆ. 10-year ಟ್ರೆಷರಿ ಬಾಂಡ್ ಈಲ್ಡ್ ಸ್ಟಿಲ್ ಅಪ್ಪಲ್ಲೇ ಇದೆ. ಸೊ ಹಾಗಾಗಿ ವಿಶ್ವ ಮಾರುಕಟ್ಟೆಗಳೆಲ್ಲ ಪಾಸಿಟಿವ್ ಇದ್ದರೂ ಕೂಡ ನಮಗೆ ನೆಗೆಟಿವ್ ಆಗಬಹುದ ಒಂದು ಗಮನವನ್ನು ಇಡಬೇಕಾದ ಒಂದು ಅಂಶ ಡಾಲರ್ ಇಂಡೆಕ್ಸ್ ಆ್ಯಂಡ್ 10-year ಟ್ರೆಷರಿ ಬಾಂಡ್ ಈಲ್ಡ್. ಗಿಫ್ಟ್ ನಿಫ್ಟಿ ಕೂಡ ಪಾಸಿಟಿವ್ ಓಪನಿಂಗ್ನ ತೋರಿಸ್ತಾ ಇದೆ. ಆ್ಯಂಡ್ ಅದು ಬಿಟ್ಟರೆ ಓಪನ್ ಇಂಟ್ರೆಸ್ಟ್ ಏನಾಗಿದೆ ನೋಡ್ತಾ ಹೋಗೋಣ. 19,500 ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಅಂತ ಹೇಳ್ತಾ ಇದೆ. ಗುರುವಾರದೊಳಗೆ 19,500 ಕ್ರಾಸ್ ಮಾಡಿ ಬಿಡಲ್ಲ ಅಂತ ಕಾಲ್ ರೈಟರ್ಸ್ ಹೇಳ್ತಾ ಇದ್ದಾರೆ. ಅಲ್ಲಿ ಅತಿ ಹೆಚ್ಚು ಓಪನ್ ಇಂಟ್ರೆಸ್ಟ್ ಇದೆ 256,856 ಕಾಂಟ್ರಾಕ್ಟ್, ಬಟ್ ಅತಿ ಹೆಚ್ಚು ಪುಟ್ ರೇಟ್ ಆಗಿರೋದು ಇವತ್ತು 19,300 ಕಾಂಟ್ರಾಕ್ಟ್ಗೆ. ಸೊ 300 ಆಫರ್ಸ್ ಆಫ್ ಗುಡ್ ಸಪೋರ್ಟ್ ಆ್ಯಂಡ್ ಗುರುವಾರದ ಒಳಗೆ ಏನಾಗತ್ತೆ. ಸೊ 300 ಕೆಳಗೆ ಹೋಗುತ್ತಾ ಅಥವಾ 200 ಕೂಡ ಒಳ್ಳೆಯ ಸಪೋರ್ಟ್ ಇದೆ. ಸೊ ದಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್. ಬಟ್ 200 ಎಲ್ಲಾದರೂ ಕೆಳಗೆ ಕ್ಲೋಸ್ ಆಯಿತು ಅಂತ ಹೇಳಿದ್ರೆ ಲೆಫ್ಟ್ ರೈಟು ಸೆಂಟರ್ಲಿ ಕಾಲ್ ರೈಟ್ನ ಮಾಡ್ತಾ ಹೋಗ್ತಾರೆ, ರೆಸಿಸ್ಟೆನ್ಸ್ ಆಗ್ತಾ ಹೋಗ್ತದೆ. 19,000 ನೆಕ್ಸ್ಟು ಮೇಜರ್ ಸಪೋರ್ಟ್ ಇರ್ತಕ್ಕಂಥದ್ದು. ಆ್ಯಂಡ್ ಇವತ್ತು ಯಾರು ಅಪ್ಪರ್ ಸರ್ಕ್ಯೂಟ್ನ ಹಿಟ್ ಮಾಡಿದ್ರು, ವಂಡರ್ ಎಲೆಕ್ಟ್ರಿಕಲ್ಸ್ ಬೆಳಗ್ಗೆ ವೇಳೆನೇ ಅಪ್ಪರ್ ಸರ್ಕ್ಯೂಟ್ನ ಹಿಟ್ ಮಾಡ್ತೋಯ್ದು. ಈ ಅಪ್ಪರ್ ಸರ್ಕ್ಯೂಟ್ನ ಶೇರ್ಗಳನ್ನು ಮುಟ್ಬೇಕಾದ್ರೆ ಭಾಳ ಹುಷಾರಾಗಿರಿ ಅಂತ ಹೇಳಿದ್ರೆ, ಲಿಕ್ವಿಡಿಟಿ ಎಲ್ಲ ಇರಲ್ಲ, ಕೆಲವು ಎ ಗ್ರೂಪು ಮತ್ತು ಬಿ ಗ್ರೂಪ್ ಶೇರ್ಗಳೆಲ್ಲ ಇರ್ತದೆ. ಬಟ್ ನಾನು ಎಲ್ಲ ಶೇರ್ಗಳ ಬಗ್ಗೆ ಮಾತಾಡಲಿದ್ದಲ್ಲಿ ಅತುಲ್ ಆಟೋ ನಾನು ಸೊ 440-450 ಲೆವೆಲ್ಗಳಿಗೆ ತಗೊಂಡಿದ್ದೆ, ಬಟ್ ಎಕ್ಸಿಟ್ ಆಗಿದ್ದೆ ಅವಾಗ. ಇವತ್ತು ಭಾಳ ಹೊಟ್ಟೆ ಹೊರಿತು, 15% ಏರಿಕೆ ಅತುಲ್ ಆಟೋ ಕಂಡಿದೆ. ಆಟೋ ಆ್ಯಂಗ್ಸಿಲರಿ ರಿಲೇಟೆಡ್ ಶೇರ್ಗಳು, ಈವನ್ ನಾನು ಜೆ ಬಿ ಆಟೋ ಹೇಳಿದ್ನಲ್ಲ ಅದು ಕೂಡ ಇದೇ ರಿಲೇಟೆಡ್ ಶೇರೇ. ಆ್ಯಂಡ್ ರೈಲ್ಟೇಲ್ ಕಾರ್ಪೊರೇಷನ್ ಒಳ್ಳೆಯ ಬ್ರೇಕೌಟನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಇದರಲ್ಲಿ ಮತ್ತಷ್ಟು ಮೂಮೆಂಟ್ಗಳು ಬಂದರೂ ಆಶ್ಚರ್ಯ ಇಲ್ಲ. ಆ್ಯಂಡ್ ನಾನು ಒಂದು ಶೇರುಗಳ ಬಗ್ಗೆ ಭಾಳ ಕುತೂಹಲವಾಗಿದ್ದೀನಿ. ನಾನು ಇನ್ನು ಎಂಟ್ರಿ ತಗೊಂಡಿಲ್ಲ. ವೆಸ್ಟ್ ಕೋಸ್ಟ್ ಪೇಪರ್, ಪೇಪರ್ ರಿಲೇಟೆಡ್ ಶೇರ್ಗಳು ಹೈಪಲ್ಲಿದ್ದಾವೆ. ಸೊ ವೆಸ್ಟ್ ಕೋಸ್ಟ್ ಪೇಪರ್ ಐ ಥಿಂಕ್ ಸದ್ಯದಲ್ಲೇ ಆಲ್ ಟೈಮ್ ಏನೋ ಹಿಟ್ ಮಾಡುವ ಲಕ್ಷಣಗಳು ಕಾಣ್ತಾ ಇದೆ. ನನ್ನ ಪರ್ಸ್ನಲ್ ವ್ಯೂ, ರೆಕಮೆಂಡೇಶನ್ಸ್ ಆಗಿರೋದಿಲ್ಲ. ಏನೋ ಐ ಪಿ ವಿಚಾರಕ್ಕೆ ಬರೋದಾದರೆ, ಸೊ ಇವತ್ತು ಲಾಸ್ಟ್ ಡೇ ಆಗಿತ್ತು ಯಾವುದಕ್ಕೆ, ವಿಷ್ಣು ಪ್ರಕಾಶ್ ಐ ಪಿ ಒಗೆ. ಸೊ ಏನಾಗಿದೆ ಸಬ್ಸ್ಕ್ರಿಪ್ಷನ್, ಭರ್ಜರಿ ಸಬ್ಸ್ಕ್ರಿಪ್ಷನ್ ಕಂಡಿದೆ, 87% ಓವರ್ ಸಬ್ಸ್ಕ್ರಿಪ್ಷನ್ ಆಗಿದೆ. ರೀಟೈಲ್ ಪೋರ್ಷನೇ 32%. ಈವನ್ ಏರೋಫ್ಲೆಕ್ಸ್ ಕೂಡ ಅಷ್ಟೇ ಇತ್ತು. ಗ್ರೇ ಮಾರ್ಕೆಟ್ ಪ್ರೀಮಿಯಮು ಒಳ್ಳೆ ಲಿಸ್ಟಿಂಗ್ನ ಹೇಳ್ತಾ ಇದೆ ಎರಡಕ್ಕೂ ಕೂಡ, ಏರೋಫ್ಲೆಕ್ಸ್ ಮತ್ತು ವಿಷ್ಣು ಪ್ರಕಾಶ್ಗೆ. ಏರೋಫ್ಲೆಕ್ಸ್ ನಾಳೆ ಅಲಾಟ್ಮೆಂಟ್ ಇದೆ, ಸೊ ನೀವು ಅಪ್ಲೈ ಮಾಡಿದರೆ ಬೆಸ್ಟ್ ಆಫ್ ಲಕ್. ನಾಳೆಗೆ ಫೋಕಸಲ್ಲಿ ಇರ್ತಕ್ಕಂಥದ್ದು ಸನ್ ಫಾರ್ಮಾ, ಅದಷ್ಟು FY24 ಔಟ್ಲುಕ್ನ ಕೊಟ್ಟಿದೆ. R&D ಸ್ಪೆಂಡಿಂಗ್ ಜಾಸ್ತಿ ಮಾಡೋದಾಗಿ ಹೇಳಿದೆ. ಜೊಮ್ಯಾಟೊ ಕೂಡ ನಾಳೆ ಫೋಕಸಲ್ಲಿರುತ್ತೆ, ಬಿಕಾಸ್ ಜೊಮ್ಯಾಟೊ ರಿಲೇಟೆಡ್ ಸಮ್ ನ್ಯೂಸನ್ನ ಓದ್ದೆ ನಾನು. ಅದೊಂದು ಮ್ಯೂಚುವಲ್ ಫಂಡ್ ಐ ಥಿಂಕ್ FIಗಳಂತ ಕಾಣುತ್ತದೆ, ಪೂರ್ತಿಯಾಗಿ ಸ್ಟೇಕನ್ನು ಕಟ್ ಮಾಡ್ಕೊಳ್ಳೋಕ್ಕೆ ನೋಡ್ತಾ ಇರ್ತಕ್ಕಂಥದ್ದು ಸಮಥಿಂಗ್ ರಿಲೇಟೆಡ್. ಜೊಮ್ಯಾಟೊ ನಾಳೆ ಫೋಕಸಲ್ಲಿ ಇರುತ್ತೆ. ಸೊ ಇದಿಷ್ಟು ಇವತ್ತಿನ ಪೋಸ್ಟ್ ಮಾರ್ಕೆಟ್ ರಿಪೋರ್ಟ್ ಅಪ್ಡೇಟ್ ನೋಡಿದಂಥ ಮಾಹಿತಿಗಳು ನೆನಪಿರಲಿ. ಮಾರುಕಟ್ಟೆ ತಿಂಗಳ ಎಕ್ಸ್ಪೈರಿ ಟೈಮಲ್ಲಿ ಭಾಳ ವಾಲಿಟಿಲಿಟಿ ಇರುತ್ತೆ. ಬ್ರೇಕ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಬ್ರೇಕ್ ಮಾಡೋದು ಆ ಟೈಮಲ್ಲೇ. ಸೊ ಹಾಗಾಗಿ ಈ ವೀಕ್ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಬ್ಲೈಂಡ್ ಆಗಿ ಕೆಳಗೆ ಬಿತ್ತಂದ್ರೆ ಪುಟ್ ತೊಗೊಬೇಡಿ, ಮೇಲೆ ಹೋಯ್ತಂದ್ರೆ ಕಾಲ್ ತೊಗೊಳಕ್ಕೆ ಹೋಗ್ಬೇಡಿ. ಹುಷಾರಾಗಿ ಟ್ರೇಡ್ ಮಾಡಿದ್ರೆ ಟ್ರೇಡ್ ಮಾಡಿದ್ರೆ ಅದರ ವೈಸ್ ಒಳ್ಳೆಯ ಶೇರ್ಗಳನ್ನು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ವೀಡಿಯೋನ ಮುಗಿಸ್ತಾ ಇದ್ದಾರೆ. ಮತ್ತೆ ನಾಳೆ ಸಿಗ್ತೀನಿ ಪೋಸ್ಟ್ ಮಾರ್ಕೆಟ್ ರಿಪೋರ್ಟ್ ಅಪ್ ಜೊತೆಗೆ. ನಾನು ಮಾಹಿತಿ ಸರ್ಕ್ ಬೇಡ ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಆ್ಯಂಡ್ ಒಂದು ತೋರಿಸೋದು ಮರ್ತೋಗ್ಬಿಟ್ಟೆ ನಾನು. ಸೊ ಪ್ರತಿ ಸರಿ ಮರಿತಿರ್ತೀನಿ, ಬಟ್ ಇವತ್ತು ಡೆಫಿನೆಟಾಗಿ ತೋರಿಸ್ತೀನಿ. ಫಸ್ಟ್ ಪೋಸ್ಟ್ ಇದರಲ್ಲಿ ಪೇಪರ್ ಟ್ರೇಡ್, ರಿಯಲ್ ಟ್ರೇಡ್ ಅಲ್ಲವೆಲ್ಲ. ಸೊ ಪೇಪರ್ ಟ್ರೇಡ್ನ ತೊಗೊಂಡಿರ್ತಕ್ಕಂಥದ್ದು ನೋಡಿ, 61,000 ಲಾಸ್ ಅಲ್ಲಿತ್ತು ನಿನ್ನೆ ತೋರಿಸಿದ್ದೆ ನಾನು. ಬಟ್ ಇವಾಗ L&T JSW ಸ್ಟೀಲ್ ಮೆಕ್ಡಬಲ್ ಎಲ್ಲ ಪೊಸಿಷನ್ಸಲ್ಲಿದೆ, L&T ಪ್ರಾಫಿಟಲ್ಲಿದೆ. ಪೇಪರ್ ಟ್ರೇಡ್ ರಿಯಲ್ ಟ್ರೇಡ್ ಅಲ್ಲ, ಪೇಪರ್ ಟ್ರೇಡ್ ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೀನಿ ನಾನು. ಸೊ JSW ಸ್ಟೀಲ್ ಆ್ಯಂಡ್ ಮೆಕ್ಡಬಲ್ ಎಲ್ಲ ಲಾಸಲ್ಲಿದೆ. ದಿನ ಅಪ್ಡೇಟ್ನ ಮಾಡ್ತೀನಿ, ಇದನ್ನು ಎಷ್ಟು ಫ್ರೆಶ್ ಎಂಟ್ರಿ ಅದು ಕೂಡ ಹೇಳ್ತೀನಿ ನಿಮಗೆ. ಟ್ರೇಡ್ ತೊಗೊಬೇಡಿ ದಯವಿಟ್ಟು, ಕಾಲ್ಸನ್ನು ತೊಗೊಳಕ್ಕೆ ಹೋಗ್ಬೇಡಿ. ಒಂದು ಫ್ಯೂಚರ್ ಇದು, ಪ್ರೀಮಿಯಂ DK ಇಲ್ಲಿ ಆಗೋದಿಲ್ಲ. ಹಾಗಾಗಿ ಟೇಕ್ ಕೇರ್, ಶುಭರಾತ್ರಿ.